Welcome students to the electronics theory session. Till previous class we discussed up to the concept of single stage CE amplifier. In this session let us start our discussion from the concept of frequency response of single stage CE amplifier. So ee session alli single stage CE amplifier na frequency response curve na bagge study martta hogona. Now the frequency response of CE amplifier or any other amplifier is a graph. It is a graph in which x axis of the graph represents the various frequencies starting from 0 to certain value we plot. The y axis of graph consists of voltage gain. Let us see how it is. This is the frequency response curve of single stage CE amplifier. As I told, in x axis we plot frequency see in hertz. Here voltage gain AV, voltage gain AV. Here in this case we never represent voltage gain in terms of bell or decibel, we just represent voltage gain in terms of its values. So no unit is used here. The frequency response curve looks like this. The frequency response curve of CE amplifier looks like this. That means for a lower frequency there will not be any amplification, and for higher frequencies also there will not be any amplification, but there will be certain attenuation. For mid frequencies we can witness the amplification. As we know, voltage gain is a ratio of output voltage and the input voltage. This straight line represents consistency in voltage gain for this set of frequency. We consider it as a maximum gain. Since it is a straight line, let me draw the perpendicular line, or let me continue this line, and that will become a straight line and that will become perpendicular to the this y axis, horizontal perpendicular to the y axis. Let me draw this line. This will be like this. I call this point of intersection as AM. AM means maximum gain. Then to get the bandwidth and to get the cutoff frequencies, I need to multiply this AM by 0.707. Therefore, I will get 7% of maximum gain. 70.7% of maximum gain namage sigutte. So ad sigbeku antandre I need to multiply 0.707 to this maximum gain value. I may get it somewhere here. Therefore I write here 0.707 AM. From this point I draw a horizontal perpendicular line. This horizontal perpendicular line intersects the curve in two points. One is this point, one is this point. From these two points I draw vertical perpendicular line. From this point I draw one perpendicular line, and from this point I'll draw one vertical perpendicular line. These two vertical perpendicular lines intersects x axis in these two points. This point is known as FL, or we also call it as lower cutoff frequency, and this point is called as FH, that is higher cutoff frequency or upper cutoff frequency.
The set of frequencies between these two frequencies is known as bandwidth. This is a bandwidth means these set of frequencies are amplified by the amplifier and they are allowed to pass through the amplifier circuit. So, ee particular range of frequencies enide adu amplifier in the amplifier aage hora hogta ide. So, idu bit ulidira frequencies enide they are being attenuated. The frequencies below lower cutoff frequency is attenuated. The frequencies above cutoff frequency is also attenuated. Now, the question is why certain frequencies are attenuated and certain frequencies are allowed to pass? Yake lower cutoff frequency in the kelabaruva frequency galu attenuate aagta ide, yake upper cutoff frequency in the mundiro frequency galu attenuate aagta ide, midband frequencies matra pass aagta ide, amplify aagi pass aagta ide, yake annodanna naviga nortta hogbeku. So, adanna tilkolodkinta munche, so let us see the circuit, how it looks like. Circuit hegirutte annadanna nortta hogana. See, the circuit consists of a transistor. Here let us consider NPN transistor. Ond NPN transistor na navilli consider maadkolana. So, this is the NPN transistor. This is base of the transistor. This is emitter of the transistor. This is collector of the transistor. This is N collector, P base and N emitter. So, ee tara ide nan hatra ondu NPN transistor sikkide. Ee transistor na balaskondu naniga I'll construct a CE amplifier. So, CE amplifier na nanige idrinda construct martini. See, first I'll make use of a battery whose name is plus VCC anta karkonde. Yak hage antandre since the positive terminal of the battery is connected to the collector of the transistor, hagagi adakke nanu plus VCC anta karkonde, and this resistor I connect this plus VCC to collector terminal via resistor which is known as RC. Aa resistor ge nanu RC anta karkoltini. Matte illi emitter hatra ondu stability resistor na use maadkoltivi, we call it as RE or emitter resistor. I'll ground this and from this point I'll construct a voltage divider circuit. Illond voltage divider circuit na construct maadkoltini. So this one is R1 and this is R2. So let me connect this here, illi connect maadkolana. Let me take the output from the collector via a capacitor and let me give the input to the base via capacitor. So, this is input. This is the circuit diagram of, let me call these two capacitors as C1 and C2. Let me connect one more capacitor for AC ground, that is bypass capacitor. Since it is connected to ground by emitter region, I will call it as CE, that is emitter capacitor. The output voltage is measured here. This is V0 or VO, V out. This is input voltage VI. Here we can see three capacitors. One is C1, the other one is C2, and last one is CE. C1 and C2 are coupling capacitors, and CE is the bypass capacitor. These capacitors are visible. Apart from these capacitors, there are two more capacitances. There are two more capacitances which are not visible, One is capacitance due to junctions of transistor. Transistor consists of two junctions. One is emitter based junction, the other one is collector based junction. So, among them, collector based junction is reverse biased. The junction consists of depletion layer. That depletion layer behaves like a dielectric medium.
The region besides the depletion layer behaves like positive plate and negative plates of the capacitor. Therefore, a junction of a p-n junction or a p-n junction has a capacitance which is known as junction capacitance. Similarly, transistor consists of two junctions, emitter base junction and collector base junction. Both junctions have this junction capacitance. So, that junction capacitance cannot be seen physically. Adanna now physically nodlik agadilla, but adre adu circuit alli irutte. We can see the impact of the junction capacitance. Along with that, we have some wires. Wires are used for the construction of this transistor, this amplifier circuit. That wire also offers some amount of capacitive reactance. Wire also has some capacitance. That capacitance is known as wiring capacitance. Means three capacitors which are visible and they are physically exist. They are physically exist. Two capacitances, two, I am not saying capacitors, two capacitances are exist whose impact is seen, but they are not physically exist. How physically illa adra adra impact namage gotagtade. So three capacitors are bypass capacitor and one bypass capacitor and two coupling capacitors, and two invisible capacitances are, one is junction capacitance, the other one is wiring capacitances. Here coupling capacitors are connected serially with input and output. See, this coupling capacitor C1 is connected serially with respect to input, and this capacitor is connected serially with respect to output. So, coupling capacitor gal enide adu input ottige serial ag connect agirutte. Aita input matte output gal ottige ee coupling capacitor gal serially connect agirutte. Aadre ee inna bypass capacitor, sorry, junction capacitance enide, junction capacitance and wiring capacitance, they appears to be connected parallelly with respect to output. Junction capacitance and junction capacitance and wiring capacitance are appear to be connected parallelly with respect to output. Output ge parallel ag connect aadage avereddu capacitance galu kaantave. See, yake ee capacitance gal bagge helde antandre, these capacitances are responsible for attenuation of these frequencies. Andre lower frequency, lower cutoff frequency in the kelagiro frequency, upper cutoff frequency in the mundiro frequency galu attenuate aglike ee capacitance galu karana. Let us see how these capacitances attenuate the frequencies. Hege frequencies na attenuate madutte annodanna nortta hogana. See, capacitance, in the previous academic year we studied that capacitance opposes the alternating current, certain frequencies of alternating current. That opposition offered by the capacitor for the flow of alternating current is known as capacitive reactance. Capacitive reactance is represented by the symbol XC, X subscript C. See, the relation between capacitive reactance and the frequency is given by, and the capacitance value also given by, the relation 1 divided by 2 pi fc, 1 divided by 2 pi fc, or idin he kuda baribodu 1 divided by omega c anta kuda baribodu. Omega antandre 2 pi f, hagagi ee tara kuda ee equation na baribodu. Ottinalli we can observe in this relation xc is inversely proportional to frequency. That means as the frequency increases, capacitive reactance decreases. As the frequency decreases, capacitive reactance increases. That means capacitor offers higher capacitive reactance for lower value frequencies. Nodi ಇಲ್ಲಿ ಏನಾಗ್ತಾ ಇದೆ, ಲೋವರ್ ವ್ಯಾಲ್ಯೂ ಫ್ರೀಕ್ವೆನ್ಸಿಗಳಿದ್ರೆ ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಜಾಸ್ತಿ ಇರುತ್ತೆ, ಹೈಯರ್ ವ್ಯಾಲ್ಯೂ ಫ್ರೀಕ್ವೆನ್ಸಿ ಇದ್ರೆ ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಕಡಿಮೆ ಇರುತ್ತೆ. ಸೊ ವಿ ಶುಡ್ ರಿಮೆಂಬರ್ ದಿಸ್ ಥಿಂಗ್, ಇದು ನಮಗೆ ಗೊತ್ತಿರಬೇಕು. ದಟ್ ಈಸ್ ರಿಯಾಕ್ಟೆನ್ಸ್, ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ಫ್ರೀಕ್ವೆನ್ಸಿ ಅನ್ನೋದು ಗೊತ್ತಿರಬೇಕು. ಇಲ್ಲಿ ನಾವು ಫಾರ್ ಲೋವರ್ ಫ್ರೀಕ್ವೆನ್ಸಿ ವೆನ್ ವಿ ಅಪ್ಲೈ ಲೋವರ್ ಫ್ರೀಕ್ವೆನ್ಸಿ ಸಿಗ್ನಲ್ಸ್ ಟು
ಆಂಪ್ಲಿಫೈಯರ್ ಸರ್ಕ್ಯೂಟ್. ಆಂಪ್ಲಿಫೈಯರ್ ಸರ್ಕ್ಯೂಟ್ಗೆ ಲೋವರ್ ಫ್ರೀಕ್ವೆನ್ಸಿ ಸಿಗ್ನಲ್ಸ್ನ ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ, ಆ್ಯಸ್ ಐ ಟೋಲ್ಡ್, ಕಪ್ಲಿಂಗ್ ಕೆಪಾಸಿಟರ್ಸ್ ಆರ್ ಕನೆಕ್ಟೆಡ್ ಸೀರಿಯಲಿ ವಿತ್ ರೆಸ್ಪೆಕ್ಟ್ ಟು ಇನ್ಪುಟ್ ಆ್ಯಂಡ್ ಔಟ್ಪುಟ್ ಅಂತ ನಾನು ಹೇಳಿದೆ. ಇನ್ಪುಟ್ಗೆ ಸೀರಿಯಲ್ಲಾಗೆ ಕಪ್ಲಿಂಗ್ ಕೆಪಾಸಿಟರ್ ಕನೆಕ್ಟ್ ಆಗಿರುತ್ತೆ ಅಂತ. ದಿಸ್ ಕಪ್ಲಿಂಗ್ ಕೆಪಾಸಿಟರ್ಸ್ ಅಲಾಂಗ್ ವಿತ್ ದ ಬೈಪಾಸ್ ಕೆಪಾಸಿಟರ್ ಆಲ್ಸೋ. ಸೊ ಈ ಕಪ್ಲಿಂಗ್ ಕೆಪಾಸಿಟರ್ ಏನು ಮಾಡುತ್ತೆ ಅಂತಂದರೆ, ದಿಸ್ ಅಪೋಸಸ್ ದ ಲೋವರ್ ಫ್ರೀಕ್ವೆನ್ಸಿ ಸಿಗ್ನಲ್ಸ್. ದಟ್ ಮೀನ್ಸ್ ಲೋವರ್ ಫ್ರೀಕ್ವೆನ್ಸಿ ಸಿಗ್ನಲ್ಸ್ ಆರ್ ನಾಟ್ ಅಲೌಡ್ ಟು ಪಾಸ್ ಥ್ರೂ ದ ಆಂಪ್ಲಿಫೈಯರ್ ಸರ್ಕ್ಯೂಟ್. ಅದು ಸರ್ಕ್ಯೂಟ್ ಆಂಪ್ಲಿಫೈಯರ್ ಸರ್ಕ್ಯೂಟಿಗೆ ಪಾಸ್ ಆಗಲಿಕ್ಕೆ ಬಿಡೋದೇ ಇಲ್ಲ. ಯಾವುದು? ಕಪ್ಲಿಂಗ್ ಕೆಪಾಸಿಟರ್. ದೇರ್ ಫೋರ್ ವಿ ಕ್ಯಾನ್ ಅಬ್ಸರ್ವ್ ಹಿಯರ್ ಲೋವರ್ ವ್ಯಾಲ್ಯೂ ಫ್ರೀಕ್ವೆನ್ಸೀಸ್ ಆರ್ ಬೀಯಿಂಗ್ ಅಟಿನ್ಯೂಯೇಟೆಡ್. ಸೊ ಆ್ಯಸ್ ದ ಫ್ರೀಕ್ವೆನ್ಸಿ ಇನ್ಕ್ರೀಸಸ್, ದ ಕೆಪಾಸಿಟಿವ್ ರಿಯಾಕ್ಟನ್ಸ್ ಡಿಕ್ರೀಸಸ್. ಸೊ ಹಾಗಾಗಿ ಇಲ್ಲೇನಾಗ್ತಾ ಹೋಗುತ್ತೆ, ಆಂಪ್ಲಿಫಿಕೇಶನ್ ಜಾಸ್ತಿ ಆಗ್ತಾ ಹೋಗುತ್ತೆ, ದೇರ್ ಬೈ ಗೈನ್ ಆಲ್ಸೋ ಇನ್ಕ್ರೀಸಸ್ ಅಲಾಂಗ್ ವಿತ್ ದ ಫ್ರೀಕ್ವೆನ್ಸಿ. ಫ್ರೀಕ್ವೆನ್ಸಿ ಇನ್ಕ್ರೀಸ್ ಆದ ಹಾಗೆ ಗೈನ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಗೊತ್ತಾಯ್ತಲ್ಲ. ಸೊ ಇದು ಲೋವರ್ ಫ್ರೀಕ್ವೆನ್ಸಿ ಇದ್ದಾಗ. ಹೈಯರ್ ಫ್ರೀಕ್ವೆನ್ಸಿಗಳಲ್ಲಿ ಏನಾಗಬೇಕು? ಹೈಯರ್ ಫ್ರೀಕ್ವೆನ್ಸಿ ಇದ್ದಾಗ ನೋಡಿ, ನಾನು ಹೇಳಿದೆ ಫ್ರೀಕ್ವೆನ್ಸಿ ಹೈ ಇದ್ದಾಗ ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಕಡಿಮೆ ಇರುತ್ತೆ ಅಂತ. ಫಾರ್ ಹೈಯರ್ ಫ್ರೀಕ್ವೆನ್ಸೀಸ್ ಕಪ್ಲಿಂಗ್ ಕೆಪಾಸಿಟರ್ಗಳು ಏನಾಗ್ತದೆ ಅಂತಂದರೆ, ದೇ ಬಿಹೇವ್ ಲೈಕ್ ಅ ಕ್ಲೋಸ್ಡ್ ಸರ್ಕ್ಯೂಟ್. ಮೀನ್ಸ್ ಅದು ಕ್ಲೋಸ್ಡ್ ಸರ್ಕ್ಯೂಟ್ ಥರ ಬಿಹೇವ್ ಆಗುತ್ತೆ. ಮೀನ್ಸ್ ಫಾರ್ ಹೈಯರ್ ಫ್ರೀಕ್ವೆನ್ಸೀಸ್ ದೇ ವೋಂಟ್ ಆಫರ್ ಎನಿ ರಿಯಾಕ್ಟೆನ್ಸ್. ಹಾಗಾಗಿ ಅಲ್ಲಿ ಹೈಯರ್ ಫ್ರೀಕ್ವೆನ್ಸಿನಲ್ಲಿ ಕಪ್ಲಿಂಗ್ ಕೆಪಾಸಿಟರ್ದು ಯಾವುದೇ ರೀತಿ ಇಂಪ್ಯಾಕ್ಟ್ ಇರಲ್ಲ. ಬಟ್ ದ ಥಿಂಗ್ ಈಸ್, ಐ ಟೋಲ್ಡ್ ದಟ್ ದ ಬೈಪಾಸ್ ಕೆಪಾಸಿಟನ್ಸ್ ಆ್ಯಂಡ್ ವೈರಿಂಗ್ ಕೆಪಾಸಿಟನ್ಸ್ ವಿಚ್ ಅಪಿಯರ್ಸ್ ಟು ಬಿ ಕನೆಕ್ಟೆಡ್ ಪ್ಯಾರಲಲಿ ವಿತ್ ರೆಸ್ಪೆಕ್ಟ್ ಟು ಲೋಡ್. ಅಂದರೆ ಇಲ್ಲಿ ಲೋಡ್ ಇದೆ ಅಂತ ಇಟ್ಕೊಳ್ಳಿ. ಲೋಡ್ ಅಂತ ಅಂದರೆ CRO ಆಗಿರ್ಬೋದು, ಆಯ್ತಲ್ವಾ. ದಿಸ್ ಈಸ್ ಅಥವಾ ಲೋಡ್ ರೆಸಿಸ್ಟೆನ್ಸೇ ಆಗಿರ್ಬೋದು. ಲೋಡ್ ಕೆಪಾಸಿಟರ್ಗೆ ನಾ ಔಟ್ಪುಟ್ ಮೆಜರ್, ಸಾರಿ, ಈ ಆ್ಯಂಪ್ಲಿಫೈಯರ್ದ ಔಟ್ಪುಟ್ ಮೆಜರ್ ಮಾಡೋದು ಎಲ್ಲಿ ಅಂತಂದರೆ, ಅಕ್ರಾಸ್ ದ ಲೋಡ್ ನಾವು ಮೆಜರ್ ಮಾಡ್ತಾ ಹೋಗ್ತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ನಾನು ಹೇಳಿದೆ ಏನಂತ ಅಂದರೆ, ಈ ರಿಯಾಕ್ಟೆನ್ಸು ಯಾವುದು? ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಡ್ಯೂ ಟು ಜಂಕ್ಷನ್ ಕೆಪಾಸಿಟೆನ್ಸ್ ಆ್ಯಂಡ್ ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಡ್ಯೂ ಟು ವೈರಿಂಗ್ ಕೆಪಾಸಿಟೆನ್ಸ್. ಸೊ ದಟ್ ಅಪಿಯರ್ಸ್ ಟು ಬಿ ಕನೆಕ್ಟೆಡ್ ಪ್ಯಾರಲಲಿ ಅಕ್ರಾಸ್ ದ ಲೋಡ್. ಸೊ ಅದೇನಾಗಿರುತ್ತೆ, ಔಟ್ಪುಟ್ ಏನಿರುತ್ತೆ, ಔಟ್ಪುಟ್ಗೆ ಪ್ಯಾರಲಲ್ಲಾಗಿ ಕನೆಕ್ಟ್ ಆದ ಹಾಗೆ ಈ ಕೆಪಾಸಿಟಿವ್ ರಿಯಾಕ್ಟೆನ್ಸ್ ನಮಗೆ ಇರುತ್ತೆ, ಆಯಿತಾ. ಸೊ ದಿಸ್ ಈಸ್ ಕೆಪಾಸಿಟಿವ್ ರಿಯಾಕ್ಟೆನ್ಸ್, XC, ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಡ್ಯೂ ಟು ಜಂಕ್ಷನ್ ಕೆಪಾಸಿಟೆನ್ಸ್ ಆ್ಯಂಡ್ ವೈರಿಂಗ್ ಕೆಪಾಸಿಟೆನ್ಸ್. ಸೊ ಇದೇನಾಗುತ್ತೆ ನೋಡಿ, ಇದು ಪ್ಯಾರಲಲ್ಲಾಗಿ ಕನೆಕ್ಟ್ ಆಗಿರುತ್ತೆ. ಯಾವುದಕ್ಕೆ? ಲೋಡ್ಗೆ. ಸಿ, ಇಲ್ಲೆಲ್ಲ ಸಮ್ವೇರ್ ಹಿಯರ್ ಟ್ರಾನ್ಸಿಸ್ಟರ್ ಸರ್ಕ್ಯೂಟ್ ಇದೆ. ಸೊ ಇಲ್ಲಿಂದ ನಮಗೆ ಔಟ್ಪುಟ್ ಬರಬೇಕು. ಸೊ ಇಲ್ಲಿಂದ ಏನಾಗುತ್ತೆ, ಕರೆಂಟ್ ಔಟ್ಪುಟ್ ಬರುತ್ತೆ. ಸೊ ಬರೋ ಅಂಥ ಔಟ್ಪುಟ್ಟು ನೋಡಿ, ಹೈಯರ್ ಫ್ರೀಕ್ವೆನ್ಸಿ ಸಿಗ್ನಲ್ಲು. ಇಲ್ಲಿ ನಾವು ಡಿಸ್ಕಸ್ ಮಾಡ್ತಿರೋದು ಯಾವಾಗ? ಸಿಚುಯೇಷನ್ ಅಂಡರ್ ಹೈಯರ್ ಫ್ರೀಕ್ವೆನ್ಸಿ ಸಿಗ್ನಲ್. ಫಾರ್ ಹೈಯರ್ ಫ್ರೀಕ್ವೆನ್ಸಿ ಸಿಗ್ನಲ್ಸ್, ಐ ಟೋಲ್ಡ್ ದಟ್ ಕೆಪಾಸಿಟರ್ ಆಫರ್ಸ್ ಲೀಸ್ಟ್ ರಿಯಾಕ್ಟೆನ್ಸ್. ಸೊ ಹೈಯರ್ ಫ್ರೀಕ್ವೆನ್ಸಿಗಳಿಗೆ ಕೆಪಾಸಿಟರ್ ಲೀಸ್ಟ್ ರಿಯಾಕ್ಟೆನ್ಸನ್ನು, ತುಂಬ ಕಡಿಮೆ ರಿಯಾಕ್ಟೆನ್ಸನ್ನು ಆಫರ್ ಮಾಡುತ್ತೆ. ಅಥವಾ ಮ್ಯಾಕ್ಸಿಮಮ್ ಫ್ರೀಕ್ವೆನ್ಸಿ ಕೊಟ್ಟರೆ ಅದು ಶಾರ್ಟ್ ಸರ್ಕ್ಯೂಟ್ ಥರನೇ ಬಿಹೇವ್ ಆಗುತ್ತೆ. ಸೊ ಆ ಪರ್ಟಿಕ್ಯುಲರ್ ಕಂಡೀಷನಲ್ಲಿ ದಿಸ್ ಬಿಕಮ್ಸ್ ಲೀಸ್ಟ್ ರಿಯಾಕ್ಟೆನ್ಸ್ ಪಾತ್. ಇದೇನಾಗ್ಬಿಡುತ್ತಿದ್ದು ಲೀಸ್ಟ್ ರಿಯಾಕ್ಟೆನ್ಸ್ ಪಾತ್. ಆದರೆ ಲೋಡಲ್ಲಿ ಆಗಲ್ಲ, ಇಲ್ಲಿ ರೆಸಿಸ್ಟೆನ್ಸ್ ಇದೆ, ಇಲ್ಲಿ ರೆಸಿಸ್ಟೆನ್ಸ್ ಅಥವಾ ರಿಯಾಕ್ಟೆನ್ಸ್ ತುಂಬಾ ಕಡಿಮೆ ಇದೆ. ಸೊ ಆಬ್ವಿಯಸ್ಲಿ ಕರೆಂಟ್ ಫ್ಲೋಸ್ ಥ್ರೂ ದ ಲೋ ರಿಯಾಕ್ಟೆನ್ಸ್ ಪಾತ್ ಓನ್ಲಿ. ಸೊ ಹಾಗೆ ಕರೆಂಟ್ ಏನಾಗ್ಬಿಡುತ್ತೆ, ಸೊ ಅದು ಲೋಡಿಂದ ನಮಗೆ ಫ್ಲೋ ಆಗಬೇಕಿತ್ತು, ಆದರೆ ಅದು ಲೋಡಲ್ಲಿ ಫ್ಲೋ ಆಗಲ್ಲ, ಈ ಪಾತಲ್ಲಿ ಗ್ರೌಂಡಿಗೆ ಫ್ಲೋ ಆಗಿಬಿಡುತ್ತೆ. ದಟ್ ಈಸ್ ಗ್ರೌಂಡೆಡ್, ಅಥವಾ ದಟ್ ಬೈ ಔಟ್ಪುಟ್ ಕರೆಂಟ್ ಆರ್ ಔಟ್ಪುಟ್ ಕರೆಂಟ್ ಬೈಪಾಸ್ ದಿ ಲೋಡ್, ಲೋಡನ್ನು ಬೈಪಾಸ್ ಮಾಡಿಕೊಂಡು ಈ ಲೀಸ್ಟ್ ರಿಯಾಕ್ಟೆನ್ಸ್ ಪಾತಿಂದ ಗ್ರೌಂಡಿಗೆ ಹೋಗ್ಬಿಡುತ್ತೆ. ದೇರ್ ಫೋರ್ ಫಾರ್ ಹೈಯರ್ ಫ್ರೀಕ್ವೆನ್ಸೀಸ್ ನೋ ಔಟ್ಪುಟ್ ಈಸ್ ನೋ ಔಟ್ಪುಟ್ ಅಪಿಯರ್ಸ್ ಅಕ್ರಾಸ್ ದ ಲೋಡ್. ಹೈಯರ್ ಫ್ರೀಕ್ವೆನ್ಸಿ ಕೊಟ್ಟಾಗ ಔಟ್ಪುಟಲ್ಲಿ ನಮಗೆ ಯಾವುದೇ, ಸಾರಿ, ಲೋಡಲ್ಲಿ ಯಾವುದೇ ಔಟ್ಪುಟ್ ವೋಲ್ಟೇಜ್ ಆಯಿತು, ಕರೆಂಟ್ ಆಯಿತು, ಅಪಿಯರ್ ಆಗಲ್ಲ. ದಟ್ ಕ್ಯಾನ್ ಬಿ ಸೀನ್ ಹಿಯರ್ ಇನ್ ದಿಸ್ ಮ್ಯಾನರ್ ಹೈ ಫ್ರೀಕ್ವೆನ್ಸಿ ವೋಲ್ಟೇಜಸ್ ಆರ್ ಅಟಿನ್ಯೂಯೇಟೆಡ್. ಹೈ ಫ್ರೀಕ್ವೆನ್ಸಿ ಸಿಗ್ನಲ್ಸ್ ಆರ್ ಅಟಿನ್ಯೂಯೇಟೆಡ್. ಹೈ ಫ್ರೀಕ್ವೆನ್ಸಿ ಸಿಗ್ನಲ್ಗಳು ಅಟಿನ್ಯೂಯೇಟ್ ಆಗುತ್ತೆ. ಹಾಗಾದರೆ ವಾಟ್ ಹ್ಯಾಪನ್ಸ್ ಡ್ಯೂರಿಂಗ್ ಮಿಡ್ ಫ್ರೀಕ್ವೆನ್ಸೀಸ್? ಮಿಡ್ ಫ್ರೀಕ್ವೆನ್ಸಿಗಳಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗಬೇಕು. ಡ್ಯೂರಿಂಗ್ ಮಿಡ್ ಫ್ರೀಕ್ವೆನ್ಸಿಗಳಲ್ಲಿ ದ ಕಪ್ಲಿಂಗ್ ಕೆಪಾಸಿಟಿವ್ ರಿಯಾಕ್ಟನ್ಸ್ ಡ್ಯೂ ಟು ಕಪ್ಲಿಂಗ್ ಕೆಪಾಸಿಟರ್ ಈಸ್ ನೆಗ್ಲಿಜಿಬಲ್. ಅಂದರೆ ದಟ್ ಈಸ್ ಸ್ಮಾಲ್. ಅಂದರೆ ಮಿಡ್ ಫ್ರೀಕ್ವೆನ್ಸಿಗಳಲ್ಲಿ ಕಪ್ಲಿಂಗ್ ಕೆಪಾಸಿಟರ್ಗಳಿಂದ ಬರುವಂಥ ರಿಯಾಕ್ಟೆನ್ಸ್ ಏನಿದೆ ಅದು ಸ್ಮಾಲ್ ವ್ಯಾಲ್ಯೂ ಇರುತ್ತೆ, ಹಾಗಾಗಿ ಅದು ನೆಗ್ಲಿಜಿಬಲ್ ಆಗುತ್ತೆ. ಇನ್ನು ಈ ರಿಯಾಕ್ಟೆನ್ಸ್ ಡ್ಯೂ ಟು ಜಂಕ್ಷನ್ ಕೆಪಾಸಿಟನ್ಸ್ ಮತ್ತು ಏನು ಡ್ಯೂ ಟು ವೈರಿಂಗ್ ಕೆಪಾಸಿಟನ್ಸ್ ಏನಿದೆ ದಟ್ ಬಿಕಮ್ಸ್ ಲಾರ್ಜ್.
ತುಂಬ ಲಾರ್ಜ್ ಆಗಿಬಿಡುತ್ತಿದ್ದು ಮಿಡ್ ಫ್ರೀಕ್ವೆನ್ಸಿಗಳಲ್ಲಿ ಇದು ಜಾಸ್ತಿ. ಯಾವುದು ಅಂತಂದರೆ ಕೆಪಾಸಿಟಿವ್ ರಿಯಾಕ್ಟನ್ಸ್ ಡ್ಯೂ ಟು ಜಂಕ್ಷನ್ ಕೆಪಾಸಿಟನ್ಸ್ ಆ್ಯಂಡ್ ಕೆಪಾಸಿಟಿವ್ ರಿಯಾಕ್ಟನ್ಸ್ ಡ್ಯೂ ಟು ವೈರಿಂಗ್ ಕೆಪಾಸಿಟನ್ಸ್. ವೈರಿಂಗ್ ಕೆಪಾಸಿಟನ್ಸ್ ಮತ್ತು ಜಂಕ್ಷನ್ ಕೆಪಾಸಿಟನ್ಸ್ ಏನಿದೆ ಮಿಡ್ ಫ್ರೀಕ್ವೆನ್ಸಿಗಳಿಗೆ ಅದು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಕರೆಂಟ್ ಏನಾಗುತ್ತೆ, ಈ ಪಾತಿಂದನೇ ಫ್ಲೋ ಆಗುತ್ತೆ. ಹಾಗಾಗಿ ನಮಗೆ ಪ್ರಾಪರ್ ಔಟ್ಪುಟ್ ಅಪಿಯರ್ ಆಗುತ್ತೆ. ಸೊ ಹಾಗಾಗಿ ಏನಾಯಿತು, ಮಿಡ್ ಫ್ರೀಕ್ವೆನ್ಸಿಲಿ ನಮಗೆ ಎಫೆಕ್ಟಿವ್ ಔಟ್ಪುಟ್ ಬರುತ್ತೆ. ಸೊ ಇನ್ನೊಂದು ಸಲ ಹೇಳ್ತೀನಿ, ಡ್ಯೂರಿಂಗ್ ಮಿಡ್ ಫ್ರೀಕ್ವೆನ್ಸೀಸ್ ಕಪ್ಲಿಂಗ್ ಕೆಪಾಸಿಟನ್ಸಸ್ ಬಿಕಮ್ಸ್ ವೆರಿ ಸ್ಮಾಲ್. ಕಪ್ಲಿಂಗ್ ರಿಯಾಕ್ಟನ್ಸ್ ಡ್ಯೂ ಟು ಕಪ್ಲಿಂಗ್ ಕೆಪಾಸಿಟನ್ಸ್ ಬಿಕಮ್ಸ್ ವೆರಿ ಸ್ಮಾಲ್ ಆ್ಯಂಡ್ ಹೆನ್ಸ್ ದೇ ಬಿಕಮ್ ನೆಗ್ಲಿಜಬಲ್. ಆ್ಯಂಡ್ ರಿಯಾಕ್ಟನ್ಸ್ ಡ್ಯೂ ಟು ವೈರಿಂಗ್ ಕೆಪಾಸಿಟನ್ಸ್ ಆ್ಯಂಡ್ ಜಂಕ್ಷನ್ ಕೆಪಾಸಿಟನ್ಸ್ ಬಿಕಮ್ಸ್ ವೆರಿ ಲಾರ್ಜ್ ಆ್ಯಂಡ್ ಹೆನ್ಸ್ ಇಟ್ ಬಿಕಮ್ಸ್ ನೆಗ್ಲಿಜಬಲ್. ಸೊ ಹಾಗಾಗಿ ಫಾರ್ ಮಿಡ್ ಫ್ರೀಕ್ವೆನ್ಸೀಸ್ ವಿ ಗೆಟ್ ದ ಪ್ರಾಪರ್ ಔಟ್ಪುಟ್. ಮಿಡ್ ಫ್ರೀಕ್ವೆನ್ಸಿಗಳಲ್ಲಿ ನಮಗೆ ಪ್ರಾಪರ್ ಔಟ್ಪುಟ್ ಬರುತ್ತೆ. ನೋಡಿ, ಇದು ಜಾಸ್ತಿ ಆಯಿತು ಅಂತ ಇಟ್ಕೊಳ್ಳಿ. ಯಾವುದು ವೈರಿಂಗ್ ಕೆಪಾಸಿಟನ್ಸಿನ ರಿಯಾಕ್ಟನ್ಸು, ಜಂಕ್ಷನ್ ಕೆಪಾಸಿಟಿನ ರಿಯಾಕ್ಟನ್ಸ್ ಜಾಸ್ತಿ ಆಯಿತು ಅಂದರೆ ಕರೆಂಟ್ ಈ ಪಾತಲ್ಲಿ ಫ್ಲೋ ಆಗಲ್ಲ, ಬದಲಿಗೆ ಈ ಪಾತಲ್ಲಿ ಫ್ಲೋ ಆಗುತ್ತೆ. ನಮಗೆ ಲೋಡಲ್ಲಿ ಅವಾಗ ಔಟ್ಪುಟ್ ವೋಲ್ಟೇಜ್ ಅಥವಾ ಔಟ್ಪುಟ್ ಕರೆಂಟ್ ಅಪಿಯರ್ ಆಗುತ್ತೆ. ಸೊ ಹಾಗಾಗಿ ಮಿಡ್ ಫ್ರೀಕ್ವೆನ್ಸೀಸಲ್ಲಿ ನಮಗೆ ಒಳ್ಳೆ ಔಟ್ಪುಟ್ ಬರುತ್ತೆ. ಆದರೆ ಅದನ್ನೇ ನಾವು ಅಪ್ಪರ್ ಕಟ್ ಆಫ್ ಫ್ರೀಕ್ವೆನ್ಸಿಯಿಂದ ಮುಂದಿರೋ ಫ್ರೀಕ್ವೆನ್ಸಿಗಳಿಗೆ, ಲೋವರ್ ಕಟ್ ಆಫ್ ಫ್ರೀಕ್ವೆನ್ಸಿಯಿಂದ ಹಿಂದಿರೋ ಫ್ರೀಕ್ವೆನ್ಸಿಗಳಲ್ಲಿ ಈ ಥರ ಔಟ್ಪುಟ್ ನಮಗೆ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಏನಾಗಿದೆ ಅಂತ ಅಂದರೆ, ಫ್ರೀಕ್ವೆನ್ಸಿ ಲೋವರ್ ಫ್ರೀಕ್ವೆನ್ಸಿಗೆ ಡಿಕ್ಲೈನ್ಡ್ ಕರ್ವ್, ಮತ್ತು ಅಪ್ಪರ್ ಕಟ್ ಆಫ್ ಫ್ರೀಕ್ವೆನ್ಸಿಯಿಂದ ಮುಂದೆ ಕರ್ವ್ ಡಿಕ್ಲೈನ್ ಆಗುತ್ತೆ. ಆದರೆ ಈ ಮಿಡ್ ಫ್ರೀಕ್ವೆನ್ಸಿ ಏನಿದೆ, ಇಲ್ಲಿ ಕರ್ವ್ ನಮಗೆ ಕಾನ್ಸ್ಟೆಂಟ್ ಸ್ಟ್ರೈಟ್ ಲೈನ್ ಬರ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಔಟ್ಪುಟ್ ನಮಗೆ ಚೆನ್ನಾಗಿ ಬರುತ್ತೆ. ಸೊ ಇದು, ದಿಸ್ ಈಸ್ ಅಬೌಟ್ ದ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಆಫ್ ಸಿಇ ಆ್ಯಂಪ್ಲಿಫೈಯರ್. ಇನ್ನು ಈ ಸಿಇ ಆ್ಯಂಪ್ಲಿಫೈಯರ್ನ ಅಪ್ಲಿಕೇಶನ್ ಏನು ಅಂತ ಅಂದರೆ, ದೀಸ್ ಸಿಇ ಆ್ಯಂಪ್ಲಿಫೈಯರ್ಸ್ ಆರ್ ಯೂಸ್ಡ್ ಇನ್ ಕಮ್ಯುನಿಕೇಷನ್. ಇದನ್ನು ಕಮ್ಯುನಿಕೇಷನ್ ಸಿಸ್ಟಮಲ್ಲಿ ಬಳಸ್ತಾರೆ. ಅಲಾಂಗ್ ವಿತ್ ದಟ್, ಇನ್ ಕೇಸ್ ಇನ್ RF ಆ್ಯಂಪ್ಲಿಫೈಯರ್ಸ್, ದಿಸ್ ಆ್ಯಂಪ್ಲಿಫೈಯರ್ ಈಸ್ ಬೀ ದಿಸ್ ಸಿಇ ಆ್ಯಂಪ್ಲಿಫೈಯರ್ ಈಸ್ ಆಲ್ಸೋ ಯೂಸ್ಡ್ ಇನ್ AF ಆ್ಯಂಪ್ಲಿಫೈಯರ್ ಆಲ್ಸೋ ಸಿಇ ಆ್ಯಂಪ್ಲಿಫೈಯರ್ ಈಸ್ ಯೂಸ್ಡ್. ಅಲಾಂಗ್ ವಿತ್ ದಟ್ ಇನ್ ಸಿಗ್ನಲ್ ಜನರೇಟರ್ ಸರ್ಕ್ಯೂಟ್ಗಳಲ್ಲೂ ಕೂಡ ಈ ಸಿಇ ಆ್ಯಂಪ್ಲಿಫೈಯರ್ನ ಬಳಸಲಾಗುತ್ತೆ. ನೌ ದ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಈಸ್ ಕಂಪ್ಯಾರಿಟಿವ್ ಸ್ಟಡಿ ಬಿಟ್ವೀನ್ ಸಿಇ ಸಿಬಿ ಆ್ಯಂಡ್ ಸಿಸಿ ಆ್ಯಂಪ್ಲಿಫೈಯರ್, ಅಥವಾ ಕಂಪ್ಯಾರಿಷನ್ ಆಫ್ ಸಿಇ ಸಿಬಿ ಆ್ಯಂಡ್ ಸಿಸಿ ಆ್ಯಂಪ್ಲಿಫೈಯರ್. ಇವುಗಳ ಮಧ್ಯದಲ್ಲಿ ಒಂದು ಕಂಪ್ಯಾರಿಷನ್ನ ನೋಡಬೇಕು, ಡಿಸ್ಟಿಂಗ್ವಿಶ್ ಮಾಡಬೇಕು ಯಾವ್ಯಾವ ಆ್ಯಂಪ್ಲಿಫೈಯರ್ ಏನೇನು ಥರ ಇದೆ. ಯಾಕಾಗಿ ಸಿಇ ಆ್ಯಂಪ್ಲಿಫೈಯರ್ ತುಂಬ ಪಾಪ್ಯುಲರು ಕೆಲವು ಕಡೆ, ಕೆಲವು ಕೇಸಲ್ಲಿ ಯಾಕಾಗಿ ಸಿಬಿ ಆ್ಯಂಪ್ಲಿಫೈಯರ್ನೇ ತುಂಬ ಕನ್ಸಿಡರ್ ಮಾಡ್ತಾರೆ, ಇನ್ನು ಕೆಲವು ಕೇಸಲ್ಲಿ ಯಾಕೆ ಸಿಸಿ ಆ್ಯಂಪ್ಲಿಫೈಯರ್ನ ಯೂಸ್ ಮಾಡ್ತಾರೆ, ಸೊ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗಬೇಕಾಗತ್ತೆ. ಸೊ ಲೆಟ್ ಅಸ್ ಸಿ. ಅದಕ್ಕೆ ಒಂದು ಐ ವಿಲ್ ಡ್ರಾ ದ ಟೇಬಲ್, ಲುಕ್ ಅಟ್ ದ ಟೇಬಲ್ ಕೇರ್ಫುಲಿ. ಒನ್ ಈಸ್ ಆ್ಯಂಪ್ಲಿಫೈಯರ್ ಪ್ಯಾರಾಮೀಟರ್ಸ್. ಆ್ಯಂಪ್ಲಿಫೈಯರ್ ಪ್ಯಾರಾಮೀಟರ್ಸ್. ನೆಕ್ಸ್ಟ್ ಒನ್ನು ಸಿಇ ಆ್ಯಂಪ್ಲಿಫೈಯರ್, ಟೈಪ್ಸ್ ಆಫ್ ಆ್ಯಂಪ್ಲಿಫೈಯರ್ಸ್ ಯಾವ್ಯಾವುದಿದೆ ಅದನ್ನು ಬರಿತಾ ಹೋಗ್ತೀನಿ. ಫಸ್ಟ್ ಒನ್ ಈಸ್ ಸಿಇ ಆ್ಯಂಪ್ಲಿಫೈಯರ್. ಸೆಕೆಂಡ್ ಒನ್ ಈಸ್ ಸಿಬಿ ಆ್ಯಂಪ್ಲಿಫೈಯರ್. ಲಾಸ್ಟ್ ಒನ್ ಈಸ್ ಸಿಸಿ ಆ್ಯಂಪ್ಲಿಫೈಯರ್. ಸೊ ಫಸ್ಟ್ ಪ್ಯಾರಾಮೀಟ್ರ್ ಯಾವ್ದು ತಗೊಳ್ಳೋಣ ಅಂತಂದರೆ ಕರೆಂಟ್ ಗೈನ್. ಲೆಟ್ ಅಸ್ ಟೇಕ್ ಕರೆಂಟ್ ಗೈನ್. ಸಿ ಇನ್ ಸಿಇ ಆ್ಯಂಪ್ಲಿಫೈಯರ್ ಕರೆಂಟ್ ಗೈನ್ ಈಸ್ ಹೈ. ಯಾಕೆ ಹೈ ಇದೆ ಕರೆಂಟ್ ಗೈನ್ ಅಂತ ಅಂದರೆ, ಸೊ ಅಲ್ಲಿ ನೋಡಿ, ಕರೆಂಟ್ ಗೈನ್ನ ನಾವು ಏನಂತ ಮೆಷರ್ ಏನಂತ ಮೆನ್ಷನ್ ಮಾಡ್ತೀವಿ, ಬೀಟಾ. ಕರೆಂಟ್ ಗೈನ್ ಈಸ್ ರೆಪ್ರೆಸೆಂಟೆಡ್ ಬೈ ದ ಸಿಂಬಲ್ ಬೀಟಾ ಇನ್ ಕೇಸ್ ಆಫ್ ಸಿಇ ಆ್ಯಂಪ್ಲಿಫೈಯರ್. ವಿ ನೋ ದ್ಯಾಟ್ ಬೀಟಾ ಈಸ್ ಈಕ್ವಲ್ ಟು ಐ ಸಿ ಡಿವೈಡೆಡ್ ಬೈ
ಐ ಬಿ ಹೌದಲ್ಲ ಐ ಸಿ ಡಿವೈಡೆಡ್ ಬೈ ಐ ಬಿ ಅಂತ ತೊಗೊಳ್ತೀವಿ ಕಾಮನ್ ಯಾವುದರಲ್ಲಿ ಸಿ ಇ ಆಂಪ್ಲಿಫೈಯರಲ್ಲಿ ಸೊ ಕಲೆಕ್ಟರ್ ಕರೆಂಟ್ ಇಸ್ ದ ಔಟ್ಪುಟ್ ಕರೆಂಟ್ ಬೇಸ್ ಕರೆಂಟ್ ಇಸ್ ದ ಇನ್ಪುಟ್ ಕರೆಂಟ್ ಸೊ ಇದನ್ನು ನಾವು ಔಟ್ಪುಟ್ ಕರೆಂಟಿಗೆ ಈಕ್ವೇಶನ್ನ ಈಕ್ವೇಟ್ ಮಾಡಿದ್ರೆ ಐ ಸಿ ಈಸ್ ಈಕ್ವಲ್ ಟು ಬೀಟಾ ಐ ಬಿ ಆಗಿರುತ್ತೆ ಸೊ ನಾವು ಎಷ್ಟು ವ್ಯಾಲ್ಯೂ ಆಫ್ ಇನ್ಪುಟ್ ಕರೆಂಟ್ ಕೊಡ್ತೀವೋ ದಟ್ ಈಸ್ ಮಲ್ಟಿಪ್ಲೈಡ್ ಬೈ ಬೀಟಾ ಸೊ ಬೀಟಾ ಟೈಮ್ಸ್ ಮಲ್ಟಿಪ್ಲೈ ಆಗಿ ನಮಗೆ ಔಟ್ಪುಟ್ ಬರುತ್ತೆ ಹಾಗಾಗಿ ಸೊ ಕರೆಂಟ್ ಗೇನ್ ಈಸ್ ಹೈ ಇಟ್ ಈಸ್ ಹೈ ಇನ್ ಕೇಸ್ ಆಫ್ ಸಿ ಇ ಆಂಪ್ಲಿಫೈಯರ್ ಬಟ್ ಇಫ್ ವಿ ಗೋ ಟು ಸಿ ಬಿ ಆಂಪ್ಲಿಫೈಯರ್ ಇನ್ ಕೇಸ್ ಆಫ್ ಸಿ ಬಿ ಆಂಪ್ಲಿಫೈಯರ್ ಕರೆಂಟ್ ಗೇನ್ ವ್ಯಾಲ್ಯೂ ಈಸ್ ಲೆಸ್ ದ್ಯಾನ್ ಒನ್ ಕರೆಂಟ್ ಗೇನ್ ವ್ಯಾಲ್ಯೂ ಏನಾಗಿರುತ್ತೆ ಅಂದರೆ ಲೆಸ್ ದ್ಯಾನ್ ಒನ್ ಬಂದ್ಬಿಡುತ್ತೆ ಅಂದರೆ ಅಪ್ರಾಕ್ಸಿಮೇಟ್ಲಿ ಈಕ್ವಲ್ ಟು ಒನ್ ಇರುತ್ತೆ ಬಟ್ ಇಟ್ ಈಸ್ ಲೆಸ್ ದ್ಯಾನ್ ಒನ್ ಬಂದ್ಬಿಡುತ್ತೆ ಸೊ ಹಾಗಾಗಿ ಇದರದ್ದು ಕರೆಂಟ್ ಗೇನು ಚೆನ್ನಾಗಿರೋದಿಲ್ಲ ಯಾರದ್ದು ಸಿ ಬಿ ಆಂಪ್ಲಿಫೈಯರ್ದು ಇಟ್ ಈಸ್ ಲೆಸ್ ದ್ಯಾನ್ ಒನ್ ದಿಸ್ ಇಟ್ ಈಸ್ ಲೆಸ್ ದ್ಯಾನ್ ಒನ್ ಒನ್ಗಿಂತ ಕಡಿಮೆ ಬರುತ್ತೆ ಸಿ ಬಿ ಆಂಪ್ಲಿಫೈಯರಲ್ಲಿ ಸೊ ಲೆಸ್ ದ್ಯಾನ್ ಒನ್ ಲೆಸ್ ದ್ಯಾನ್ ಒನ್ ಇರುತ್ತೆ ಬಟ್ ಇನ್ ಸಿ ಸಿ ಆಂಪ್ಲಿಫೈಯರ್ ನಾವು ಈಗ ಸಿ ಸಿ ಆಂಪ್ಲಿಫೈಯರ್ನ ತೊಗೊಂಡ್ವಿ ಅಂತ ಅಂದರೆ ಸಿ ಸಿ ಆಂಪ್ಲಿಫೈಯರಲ್ಲಿ ಏನಾಗಿರುತ್ತೆ ಅಂತಂದರೆ ಕರೆಂಟ್ ಗೇನ್ ಈಸ್ ಹೈಯೆಸ್ಟ್ ಕರೆಂಟ್ ಗೇನು ತುಂಬ ಹೈ ಇರುತ್ತೆ ಸಿ ಸಿ ಆಂಪ್ಲಿಫೈಯರಲ್ಲಿ ಔಟ್ಪುಟ್ ಕರೆಂಟ್ ಯಾವುದು ಅಂದರೆ ಎಮಿಟರ್ ಕರೆಂಟು ಇನ್ಪುಟ್ ಕರೆಂಟ್ ಯಾವುದು ಅಂತಂದರೆ ಬೇಸ್ ಕರೆಂಟ್ ಸೊ ಅದಕ್ಕೆ ಅಲ್ಲಿ ಏನು ತೊಗೊಳ್ತೀವಿ ಕರೆಂಟ್ ಗೇನ್ನ ಎಕ್ಸ್ಪ್ರೆಷನ್ ಯಾವ ಥರ ತೊಗೊಳ್ತೀವಿ ಅಂತಂದರೆ ಈ ಥರ ತೊಗೊಳ್ತೀವಿ ಒನ್ ಪ್ಲಸ್ ಬೀಟಾ ಒನ್ ಪ್ಲಸ್ ಬೀಟಾ ಈಸ್ ಈಕ್ವಲ್ ಟು ಐ ಇ ಡಿವೈಡೆಡ್ ಬೈ ಐ ಬಿ ಅಂತ ತೊಗೊಳ್ತೀವಿ ಸೊ ಹಾಗಾಗಿ ಸೊ ಇಟ್ ಈಸ್ ವೆರಿ ಇಟ್ ಈಸ್ ಹೈಯೆಸ್ಟ್ ಅಂದರೆ ಇಲ್ಲಿ ಹೈ ವ್ಯಾಲ್ಯೂ ಇದರದ್ದು ಬರುತ್ತೆ ಸೊ ಹಾಗಾಗಿ ನಾವು ಇದನ್ನು ನೋಡಿ ಇಲ್ಲಿ ಏನಾಗಿರುತ್ತೆ ಅಂತಂದರೆ ಔಟ್ಪುಟ್ ಕರೆಂಟ್ ಏನಿದೆ ಐ ಇ ಈಸ್ ಈಕ್ವಲ್ ಟು ಒನ್ ಪ್ಲಸ್ ಬೀಟಾ ಇಂಟು ಐ ಬಿ ಆಗಿರುತ್ತೆ ಸೊ ಹಾಗಾಗಿ ಇದು ಹೈಯೆಸ್ಟ್ ವ್ಯಾಲ್ಯೂ ಕರೆಂಟ್ ಗೇನ್ ನಮಗೆ ಯಾವುದ್ರಲ್ಲಿ ಸಿಗುತ್ತೆ ಸಿ ಸಿ ಆ್ಯಂಪ್ಲಿಫೈಯರಲ್ಲಿ ಹಾಗಾಗಿ ಐ ವಿಲ್ ರೇಟ್ ಇಟ್ ಆ್ಯಸ್ ಹೈಯೆಸ್ಟ್ ಹೈಯೆಸ್ಟ್ ಕರೆಂಟ್ ಗೇನ್ ಈಸ್ ಹೈಯೆಸ್ಟ್ ಹಿಯರ್ ಕರೆಂಟ್ ಗೇನ್ ಈಸ್ ಹೈಯೆಸ್ಟ್ ಇಲ್ಲಿ ಕರೆಂಟ್ ಗೇನ್ ಜಾಸ್ತಿ ಆಯಿತು ನೆಕ್ಸ್ಟ್ ಪ್ಯಾರಾಮೀಟರ್ ಲೆಟ್ ಅಸ್ ಸಿ ದ ನೆಕ್ಸ್ಟ್ ಪ್ಯಾರಾಮೀಟರ್ ದಟ್ ಈಸ್ ವೋಲ್ಟೇಜ್ ಗೇನ್ ವೋಲ್ಟೇಜ್ ಗೇನ್ ಸೊ ವೋಲ್ಟೇಜ್ ಗೇನ್ ಏನಿದೆ ಸೊ ವೋಲ್ಟೇಜ್ ಗೇನು ಸಿ ಇ ಆ್ಯಂಪ್ಲಿಫೈಯರಲ್ಲಿ ಜಾಸ್ತಿ ಇರುತ್ತೆ ಸಿ ಇ ಆ್ಯಂಪ್ಲಿಫೈಯರ್ ತುಂಬಾ ಜಾಸ್ತಿ ಇರುತ್ತೆ ದಟ್ ಈಸ್ ಹೈಯೆಸ್ಟ್ ವೋಲ್ಟೇಜ್ ಗೇನ್ ಹೈಯೆಸ್ಟ್ ವೋಲ್ಟೇಜ್ ಗೇನ್ ಸಿ ಇ ಆ್ಯಂಪ್ಲಿಫೈಯರ್ ಆಫರ್ಸ್ ಹೈಯೆಸ್ಟ್ ವೋಲ್ಟೇಜ್ ಗೇನ್ ವೇರ್ ಆಸ್ ಸಿ ಬಿ ಆ್ಯಂಪ್ಲಿಫೈಯರ್ ಆಫರ್ಸ್ ಮಾಡರೇಟ್ ವೋಲ್ಟೇಜ್ ಗೇನ್ ದಿಸ್ ಈಸ್ ಮಾಡರೇಟ್ ಮಾಡರೇಟ್ ಅಲ್ಲ ಸಿ ಬಿ ಆ್ಯಂಪ್ಲಿಫೈಯರ್ ಮಾಡರೇಟ್ ವೋಲ್ಟೇಜ್ ಗೇನನ್ನು ಆಫರ್ ಮಾಡಿದ್ರು ಯಾಕೆ ಸಿ ಬಿ ಆ್ಯಂಪ್ಲಿಫೈಯರ್ನ ಯೂಸ್ ಮಾಡ್ತೀವಿ ಅಂತಂದರೆ ಮೇನ್ ಅಡ್ವಾಂಟೇಜ್ ಈಸ್ ಸಿ ಬಿ ಈವನ್ ದೋ ಸಿ ಬಿ ಆ್ಯಂಪ್ಲಿಫೈಯರ್ಸ್ ವೋಲ್ಟೇಜ್ ಗೇನ್ ಈಸ್ ಮಾಡರೇಟ್ ಬಟ್ ಸಿ ಬಿ ಆ್ಯಂಪ್ಲಿಫೈಯರ್ ಈಸ್ ಕೇಪೇಬಲ್ ಆಫ್ ಆ್ಯಂಪ್ಲಿಫೈಯಿಂಗ್ ವೈಡ್ ರೇಂಜ್ ಆಫ್ ಫ್ರೀಕ್ವೆನ್ಸೀಸ್ ವೈಡ್ ರೇಂಜ್ ಆಫ್ ಫ್ರೀಕ್ವೆನ್ಸೀಸ್ನ ಆ್ಯಂಪ್ಲಿಫೈ ಮಾಡೋ ಕೇಪಬಿಲಿಟಿ ಸಿ ಬಿ ಆ್ಯಂಪ್ಲಿಫೈಯರ್ಗಿರುತ್ತೆ ಹಾಗಾಗಿ ಸಿ ಬಿ ಆ್ಯಂಪ್ಲಿಫೈಯರ್ನ ಬಳಸ್ಕೋತಾರೆ ಸಿ ಆ್ಯಂಪ್ಲಿಫೈಯರ್ದು ವೋಲ್ಟೇಜ್ಗೇನು ಹೈ ಇರ್ಬೋದು ಆದರೆ ಇದು ವೈಡ್ ರೇಂಜ್ ಆಫ್ ಫ್ರೀಕ್ವೆನ್ಸೀಸ್ನ ಆ್ಯಂಪ್ಲಿಫೈ ಮಾಡೋ ಕೇಪಬಿಲಿಟಿ ಇರೋಲ್ಲ ಇದಕ್ಕೆ ಇದು ನ್ಯಾರೋ ರೇಂಜ್ ಆಫ್ ಫ್ರೀಕ್ವೆನ್ಸೀಸ್ನ ಆ್ಯಂಪ್ಲಿಫೈ ಮಾಡ್ತದೆ ಆದರೆ ಇದ್ರದ್ದು ಗೇನ್ ಜಾಸ್ತಿ ಆದರೆ ಇದ್ರದ್ದು ಮಾಡ್ರೇಟ್ ಗೇನ್ ಇದ್ದರೂ ವೈಡ್ ರೇಂಜ್ ಆಫ್ ಫ್ರೀಕ್ವೆನ್ಸೀಸ್ನ ಇದು ಆ್ಯಂಪ್ಲಿಫೈ ಮಾಡ್ತಾ ಹೋಗುತ್ತೆ ಇನ್ನು ಸಿ ಸಿ ಆ್ಯಂಪ್ಲಿಫೈಯರ್ದು ತೊಗೊಂಡ್ರೆ ವೋಲ್ಟೇಜ್ ಗೇನು ವೆರಿ ಲೋ ಇಟ್ ಆಫರ್ಸ್ ಲೀಸ್ಟ್ ವೋಲ್ಟೇಜ್ ಗೇನ್ ಅಥವಾ ಲೋಯೆಸ್ಟ್ ವೋಲ್ಟೇಜ್ ಗೇನ್ ಆಯ್ತಲ್ಲ ಹಾಗಾಗಿ ಲೋ ಅಂತ ಬರೆದ್ಬಿಡ್ತೀನಿ ಸೊ ವೋಲ್ಟೇಜ್ ಗೇನ್ ಈಸ್ ವೆರಿ ಲೋ ಇನ್ ಕೇಸ್ ಆಫ್ ಸಿ ಸಿ ಆ್ಯಂಪ್ಲಿಫೈಯರ್ ಇನ್ನು ನೆಕ್ಸ್ಟ್ ತೊಗೊಂಡ್ರೆ ಪವರ್ ಗೇನ್ ಪವರ್ ಗೇನ್ ಸಿ ಪವರ್ ಗೇನ್ ಪವರ್ ಗೇನ್ ಪವರ್ ಗೇನ್ ಈಸ್ ಹೈ ಇನ್ ಕೇಸ್ ಆಫ್ ಸಿ ಇ ಆ್ಯಂಪ್ಲಿಫೈಯರ್ ಸಿ ಇ ಆ್ಯಂಪ್ಲಿಫೈಯರಲ್ಲಿ ಪವರ್ ಗೇನು ತುಂಬ ಜಾಸ್ತಿ ಇರುತ್ತೆ ಆಯಿತಾ ಸೊ ಪವರ್ ಗೇನ್ ಜಾಸ್ತಿ ಇರುತ್ತೆ ಇನ್ನು ಸಿ ಬಿ ಮತ್ತು ಸಿ ಸಿ ಆ್ಯಂಪ್ಲಿಫೈಯರಲ್ಲಿ ಮಾಡರೇಟ್ ಇರುತ್ತೆ ಸೊ ದಿಸ್ ಈಸ್ ಹೈ ಪವರ್ ಗೇನ್ ಹೈ ಪವರ್ ಗೇನ್ ಆ್ಯಂಡ್ ದಿಸ್ ಈಸ್ ಮಾಡರೇಟ್ ಆ್ಯಂಡ್ ದಿಸ್ ಈಸ್ ಆಲ್ಸೋ ಮಾಡರೇಟ್ ಪವರ್ ಗೇನ್ ಸೊ ಇಲ್ಲಿ ನೋಡಿ
ಪವರ್ ಗೇನ್ ಇದ್ರದ್ದು ಮಾಡ್ರೇಟ್ ಇದ್ರೂ ಕೂಡ ಸಿ ಬಿ ಆ್ಯಂಪ್ಲಿಫೈಯರ್ನ ನಾವು ಪವರ್ ಆ್ಯಂಪ್ಲಿಫೈಯರಾಗಿ ಯೂಸ್ ಮಾಡೋಕ್ಕೆ ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ ಅಂತ ಅಂದರೆ ಸಿ ಬಿ ಆ್ಯಂಪ್ಲಿಫೈಯರ್ಸ್ ಔಟ್ಪುಟ್ ಇಂಪಡೆನ್ಸ್ ಈಸ್ ವೆರಿ ಹೈ, ಇಟ್ ಆಫರ್ಸ್ ವೆರಿ ಹೈ ಔಟ್ಪುಟ್ ಇಂಪಡೆನ್ಸ್, ದೇರ್ ಫಾರ್ ಇಟ್ ಕೆನಾಟ್ ಬಿ ಯೂಸ್ಡ್ ಆಸ್ ಅ ಪವರ್ ಆ್ಯಂಪ್ಲಿಫೈಯರ್. ಆ್ಯಂಡ್ ಸಿ ಸಿ ಆ್ಯಂಪ್ಲಿಫೈಯರ್ ಆಫರ್ಸ್ ಹೂಸ್ ಪವರ್ ಗೇನ್ ಈಸ್ ಲೆಸ್ ದ್ಯಾನ್ ದ ಪವರ್ ಗೇನ್ ಆಫ್ ಸಿ ಬಿ ಆ್ಯಂಪ್ಲಿಫೈಯರ್. ಸಿ ಸಿ ಆ್ಯಂಪ್ಲಿಫೈಯರ್ನ ಪವರ್ ಗೇನು ಸಿ ಬಿ ಆ್ಯಂಪ್ಲಿಫೈಯರ್ಗಿಂತ ಕಡಿಮೆ ಇದ್ದರೂ ಇದನ್ನು ಬಳಸ್ಕೋತಾರೆ. ಯಾಕೆ ಅಂತಂದರೆ ಔಟ್ಪುಟ್ ಇಂಪಡೆನ್ಸ್ ಈಸ್ ವೆರಿ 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 ಲೋ ಇನ್ ಸಿ ಸಿ ಆ್ಯಂಪ್ಲಿಫೈಯರ್ ವೆನ್ ಕಂಪೇರ್ಡ್ ಟು ಸಿ ಬಿ ಆ್ಯಂಪ್ಲಿಫೈಯರ್. ಸಿ ಬಿ ಕಂಪೇರ್ ಮಾಡಿದ್ರೆ ಸಿ ಸಿ ಆ್ಯಂಪ್ಲಿಫೈಯರಿಂದು ಏನೋ ಔಟ್ಪುಟ್ ಇಂಪಡೆನ್ಸ್ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಇದನ್ನು ಸಿ ಸಿ ಆ್ಯಂಪ್ಲಿಫೈಯರ್ನ ಪವರ್ ಆ್ಯಂಪ್ಲಿಫೈಯರಾಗಿ ಕನ್ಸಿಡರ್ ಮಾಡ್ತಾರೆ, ಆದರೆ ಸಿ ಬಿ ಆ್ಯಂಪ್ಲಿಫೈಯರ್ನ ಪವರ್ ಆ್ಯಂಪ್ಲಿಫೈಯರಾಗಿ ಕನ್ಸಿಡರ್ ಮಾಡಬೇಕಾದ್ರೆ ಪ್ರಾಬ್ಲಮ್ಯಾಟಿಕ್ ಆಗ್ತದೆ. ನೆಕ್ಸ್ಟ್ ಪ್ಯಾರಾಮೀಟ್ರ್ ಯಾವುದು ಅಂತಂದರೆ ಫೇಸ್ ಶಿಫ್ಟ್. ಫೇಸ್ ಹಾಂ, ಸಿ ದಿಸ್ ಈಸ್ ಒನ್ ಇಂಪಾರ್ಟೆಂಟ್ ಪ್ಯಾರಾಮೀಟರ್. ಸಿ ಆ್ಯಂಪ್ಲಿಫೈಯರ್ ಆಫರ್ಸ್ 180 ಡಿಗ್ರಿ ಫೇಸ್ ಶಿಫ್ಟ್. ಅಂದರೆ ಇನ್ಪುಟ್ಟು ಈ ಥರ ಇನ್ಪುಟ್ ಸಿಗ್ನಲ್ ಇದೆ ಅಂತ ಇಟ್ಕೊಳ್ಳಿ. ಸಿ ಇದು ಇನ್ಪುಟ್ ಸಿಗ್ನಲ್ ಹೀಗಿದ್ದರೆ ಸಿ ಆ್ಯಂಪ್ಲಿಫೈಯರ್ನ ಔಟ್ಪುಟ್ಟು ಆ್ಯಂಪ್ಲಿಫೈ ಆಗುತ್ತೆ, ಆದರೆ 180 ಡಿಗ್ರಿ ಫೇಸ್ ಚೇಂಜ್ ಇರುತ್ತೆ. ಅಂದರೆ ಇಲ್ಲಿ ಮ್ಯಾಕ್ಸಿಮಮ್ ಪಾಸಿಟಿವ್ ಪೀಕ್ ಇದ್ದಾಗ ಔಟ್ಪುಟಲ್ಲಿ ಮ್ಯಾಕ್ಸಿಮಮ್ ನೆಗೆಟಿವ್ ಪೀಕ್ ಬರುತ್ತೆ. ಸೊ ಇಲ್ಲಿ ಮ್ಯಾಕ್ಸಿಮಮ್ ನೆಗೆಟಿವ್ ಪೀಕ್ ಇದ್ದಾಗ ಇಲ್ಲಿ ಮ್ಯಾಕ್ಸಿಮಮ್ ಪಾಸಿಟಿವ್ ಪೀಕ್ ಬರುತ್ತೆ. ಆದರೆ ಇಂಟ್ರೆಸ್ಟಿಂಗ್ ಏನು ಅಂತಂದರೆ ಇಲ್ಲಿ ಇನ್ಪುಟ್ ಸಿಗ್ನಲ್ ಝೀರೋ ಆ್ಯಂಪ್ಲಿಟ್ಯೂಡ್, ಇನ್ಪುಟ್ ಆ್ಯಂಪ್ಲಿಟ್ಯೂಡ್ ಝೀರೋ ಇದ್ದಾಗ ಸೊ ಔಟ್ಪುಟಿನ ಆ್ಯಂಪ್ಲಿಟ್ಯೂಡ್ ಕೂಡ ಝೀರೋ ಆಗಿರುತ್ತೆ. ಹಾಗಾಗಿ ನಾವು 180 ಡಿಗ್ರಿ ಫೇಸ್ ಶಿಫ್ಟ್ ಇದೆ ಅಂತ ಇದನ್ನು ಹೇಳ್ಬೋದು. ಏನೋ ಸಿ ಆ್ಯಂಪ್ಲಿಫೈಯರ್ ಇಟ್ ಆಫರ್ಸ್ 180 ಡಿಗ್ರಿ ಫೇಸ್ ಶಿಫ್ಟ್. ಇನ್ನು ಸಿ ಬಿ ಮತ್ತು ಸಿ ಸಿ ಆ್ಯಂಪ್ಲಿಫೈಯರ್ನ ನೋಡಿದಾಗ ಇಲ್ಲಿ ಝೀರೋ ಡಿಗ್ರಿ ಫೇಸ್ ಶಿಫ್ಟ್ ನಮಗೆ ಸಿಗುತ್ತೆ, ಅಥವಾ ನೋ ಫೇಸ್ ಶಿಫ್ಟ್ ಇಲ್ಲಿ ಕಾಣಿಸಿಕ್ತದೆ. ಇನ್ಪುಟ್ ಔಟ್ಪುಟ್ ಎರಡು ಸೇಮ್ ಫೇಸಲ್ಲಿ ಇರುತ್ತೆ. ಇದಾದಮೇಲೆ ನೆಕ್ಸ್ಟ್ ಬರೋಂಥದ್ದು ಇನ್ಪುಟ್ ಇಂಪಡೆನ್ಸ್. ಅದನ್ನು ನಾನು ಝೆಡ್ ಸಬ್ಸ್ಕ್ರಿಪ್ಟ್ ಇನ್ ಅಂತ ಬರಿತೀನಿ, ಝೆಡ್ ಇನ್. ಸೊ ಇಲ್ಲಿ ಇನ್ಪುಟ್ ಇಂಪಡೆನ್ಸ್ನ ನಾವು ನೋಡ್ತಾ ಹೋದರೆ ಇನ್ಪುಟ್ ಇಂಪಡೆನ್ಸು ಇದರಲ್ಲಿ ಮಾಡರೇಟ್ ಇದೆ. ಸಿ ಆ್ಯಂಪ್ಲಿಫೈಯರ್ ಆಫರ್ಸ್ ಮಾಡರೇಟ್ ಇನ್ಪುಟ್ ಇಂಪಡೆನ್ಸ್ ವೇರ್ ಆಸ್ ಸಿ ಬಿ ಆ್ಯಂಪ್ಲಿಫೈಯರ್ ಆಫರ್ಸ್ ಲೋ ಇನ್ಪುಟ್ ಇಂಪಡೆನ್ಸ್ ಆ್ಯಂಡ್ ಸಿ ಸಿ ಆ್ಯಂಪ್ಲಿಫೈಯರ್ ಆಫರ್ಸ್ ಹೈ ಇನ್ಪುಟ್ ಇಂಪಡೆನ್ಸ್. ಇನ್ನು ಔಟ್ಪುಟ್ ಇಂಪಡೆನ್ಸ್ ಅನ್ನೋದು ಕೂಡ ಅದು ಒಂದು ಪ್ಯಾರಾಮೀಟರ್, ದಟ್ ಈಸ್ ಝೆಡ್ ಔಟ್ ಅಥವಾ ಝೆಡ್ ಔಟ್ ಅಂತ ನಾನು ಬರಿತೀನಿ, ಝೆಡ್ ಸಬ್ಸ್ಕ್ರಿಪ್ಟ್ ಔಟ್. ಸಿ ಆ್ಯಂಪ್ಲಿಫೈಯರ್ ಆಫರ್ಸ್ ಮಾಡರೇಟ್ ಔಟ್ಪುಟ್ ಇಂಪಡೆನ್ಸ್. ಸಿ ಬಿ ಆ್ಯಂಪ್ಲಿಫೈಯರ್ ಆಫರ್ಸ್ ಹೈ ಔಟ್ಪುಟ್ ಇಂಪಡೆನ್ಸ್, ಇಟ್ ಆಫರ್ಸ್ ಹೈ ಔಟ್ಪುಟ್ ಇಂಪಡೆನ್ಸ್. ಸಿ ಸಿ ಆ್ಯಂಪ್ಲಿಫೈಯರ್ ಆಫರ್ಸ್ ಲೋ ಔಟ್ಪುಟ್ ಇಂಪಡೆನ್ಸ್ ಸಿ ಸಿ ಆ್ಯಂಪ್ಲಿಫೈಯರ್ದು ಇರುತ್ತೆ. ಸೊ ಈ ರೀಸನ್ಗಾಗಿ ಸಿ ಬಿ ಆ್ಯಂಪ್ಲಿಫೈಯರ್ನ ನಾವು ಪವರ್ ಆ್ಯಂಪ್ಲಿಫೈಯರಾಗಿ ಕನ್ಸಿಡರ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಇದಕ್ಕಾಗಿ ಹೇಳಿದ್ದು. ಇದಾದಮೇಲೆ ನೆಕ್ಸ್ಟ್ ಪ್ಯಾರಾಮೀಟ್ರ್ ಇದೆ, ದಟ್ ಈಸ್ ಬ್ಯಾಂಡ್ ವಿಡ್ತ್. ಸೊ ಇಲ್ಲಿ ಬ್ಯಾಂಡ್ ವಿಡ್ತ್ನ ನಾವು ಕನ್ಸಿಡರ್ ಮಾಡಿದ್ರೆ ದಿಸ್ ಇಸ್ ದ ಲಾಸ್ಟ್ ಪ್ಯಾರಾಮೀಟರ್. ಈ ಒಂದು ಸಿ ಆ್ಯಂಪ್ಲಿಫೈಯರ್ ಹ್ಯಾಸ್ ಮೆನಿ ಅಡ್ವಾಂಟೇಜಸ್. ನೋಡಿ, ತುಂಬ ಅಡ್ವಾಂಟೇಜ್ ಇದೆ. ಒಂದು, ಕರೆಂಟ್ ಗೇನ್ ಜಾಸ್ತಿ ಇದೆ, ವೋಲ್ಟೇಜ್ ಗೇನ್ ಜಾಸ್ತಿ ಇದೆ, ಪವರ್ ಗೇನೂ ಜಾಸ್ತಿ ಇದೆ. ಸೊ ಇದಿಷ್ಟೆಲ್ಲ ಅಡ್ವಾಂಟೇಜ್ ಇದ್ರು ಇದ್ರದ್ದು ಒಂದು ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ ಇಟ್ ಹ್ಯಾಸ್ ನ್ಯಾರೋ ಬ್ಯಾಂಡ್ವಿಡ್ತ್. ಇನ್ನು ಸಿ ಬಿ ಮತ್ತು ಸಿ ಸಿ ಆ್ಯಂಪ್ಲಿಫೈಯರ್ಗಳನ್ನು ನೋಡೋದಾದರೆ ದೀಸ್ ಟು ಹ್ಯಾವ್ ವೈಡ್ ಬ್ಯಾಂಡ್ವಿಡ್ತ್. ದಿಸ್ ಈಸ್ ದ ಮೇನ್ ಅಡ್ವಾಂಟೇಜ್ ಆಫ್ ಸಿ ಬಿ ಆ್ಯಂಪ್ಲಿಫೈಯರ್. ಈ ಒಂದು ಇಟ್ ಆಫರ್ಸ್ ಮಾಡರೇಟ್ ವೋಲ್ಟೇಜ್ ಗೈನ್, ಇಟ್ ಈಸ್ ಯೂಸ್ಡ್ ಆ್ಯಸ್ ವೋಲ್ಟೇಜ್ ಆ್ಯಂಪ್ಲಿಫೈಯರ್ ಇನ್ ಮೆನಿ ಸರ್ಕ್ಯೂಟ್ಸ್ ಬಿಕಾಸ್ ಇಟ್ ಹ್ಯಾಸ್ ವೈಡ್ ಬ್ಯಾಂಡ್ವಿಡ್ತ್. ಇದು ವೈಡ್ ಬ್ಯಾಂಡ್ವಿಡ್ತ್ ಇರೋ ಕಾರಣಕ್ಕಾಗಿ ಇದನ್ನು ಸಿ ಬಿ ಆ್ಯಂಪ್ಲಿಫೈಯರ್ನ ಬಹಳಷ್ಟು ಸರ್ಕ್ಯೂಟ್ಗಳಲ್ಲಿ ಈ ಒಂದು ಇದರ ಮಾಡರೇಟ್ ವೋಲ್ಟೇಜ್ ಗೈನ್ ಇದ್ದಾಗಿಯೂ ಸಹ ಅದನ್ನು ಏನು ವೋಲ್ಟೇಜ್ ಆ್ಯಂಪ್ಲಿಫೈಯರ್ ಆಗಿ ಬಳಸ್ಕೊಳ್ತಾರೆ. ಸೊ ದಿಸ್ ಈಸ್ ಸಮ್ ಕಂಪ್ಯಾರಿಷನ್ ಬಿಟ್ವೀನ್ ಸಿಇ ಸಿ ಬಿ ಆ್ಯಂಡ್ ಸಿ ಸಿ ಆ್ಯಂಪ್ಲಿಫೈಯರ್ಸ್. ದಿಸ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಡ್ ಎವ್ರಿ ಎಲೆಕ್ಟ್ರಾನಿಕ್ ಸ್ಟೂಡೆಂಟ್ ಶುಡ್ ನೋ ಇಟ್. ಇದನ್ನು ನಿಮಗೆ ಗೊತ್ತಿರಬೇಕು ಎಲೆಕ್ಟ್ರಾನಿಕ್ ಸ್ಟೂಡೆಂಟ್ಗಳಿಗೆ, ಆಯ್ತಲ್ಲ. ಸೊ ಇವತ್ತಿಗೆ ಸೊ ನಾವು ಇಲ್ಲಿಗೆ ಕ್ಲಾಸನ್ನು ಸಾಕು ಮಾಡೋಣ.